ಕೊನೆಗೂ ಸಚಿವ ಸೋಮಣ್ಣ ಸಂಧಾನ ಸಕ್ಸಸ್ ಆಗಿದೆ ಬಿಜೆಪಿಯಲ್ಲಿ ಒಂದು ರೀತಿಯ ಅಸಮಾಧಾನ ಕೂಡ ಎದ್ದಿತ್ತು ಬಿಜೆಪಿಯನ್ನ ತೊರೆದು ಹೋಗ್ತಾರೆ ಸಚಿವ ಸೋಮಣ್ಣ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು ಆದರೆ ಈಗ ಅವರನ್ನ ಸಂಧಾನ ಮಾಡಲಾಗಿದೆ ಆ ಸಂಧಾನ ಸಕ್ಸಸ್ ಆಗಿದೆ ಅಮಿತ್ ಶಾ ಭೇಟಿಯ ಬಳಿಕ ಸಮಾಧಾನ ಆಗಿದ್ದಾರೆ ಸೋಮಣ್ಣ ಅವರು ಸುಮಾರು 20 ನಿಮಿಷಗಳ ಕಾಲ ಉಭಯ ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ ತಡರಾತ್ರಿ ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರು ಭೇಟಿ ನೀಡಿದ್ರು ದೆಹಲಿ ಭೇಟಿ ಈಗ ಯಶಸ್ವಿ ಆಗಿದೆ ಬೆಂಗಳೂರಿನತ್ತ ಸಚಿವ ಸೋಮಣ್ಣ ಅವರು ಕೂಡ ಈಗ ಬರ್ತಾ ಇದ್ದಾರೆ ಅಂತ ಮಾಹಿತಿ ಕೂಡ ಸಿಕ್ಕಿದೆ ಕೊನೆಗೂ ಸಚಿವ ಸೋಮಣ್ಣ ಅವರ ಸಂಧಾನ ಸಕ್ಸಸ್ ಆಗಿದೆ ಸೋಮಣ್ಣ ಮುನಸಿಗೆ ಹೈಕಮಾಂಡ್ ಈಗ ಮುಲಾಮು ಹಚ್ಚಿದೆ ಅಮಿತ್ ಶಾ ಭೇಟಿಯ ವೇಳೆ ಸೋಮಣ್ಣ ಅವರು ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ ಭೇಟಿ ಸಮಯದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚುನಾವಣಾ ಉಸ್ತುವಾರಿ ಧರ್ಮೇಂದ್ರ ಪ್ರಧಾನ್ ಅವರು ಕೂಡ ಹಾಜರಾಗಿದ್ದರು ಯಾವುದೇ ಕಾರಣಕ್ಕೂ ಪಕ್ಷ ತೊರೆಯುವ ಯೋಜನೆ ಬೇಡ ಫ್ರೀಡಂ ಆಪಲ್ ಕಲ್ತು ಸೋಪ್ ತಯಾರಿ ಮಾಡ್ತಿದ್ದೀರಾ ಹಾಗಾದ್ರೆ ನಿಮ್ಮ ಸೋಪ್ ಗಳನ್ನು 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಬೇಡ ಪಕ್ಷಕ್ಕೆ ನಿಮ್ಮ ಕೊಡುಗೆ ಅಪಾರ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ರಿ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಬಗೆಹರಿಸಲಾಗುತ್ತೆ ಅಂತ ಅವರಿಗೆ ಭರವಸೆಯನ್ನು ಕೂಡ ಕೊಡಲಾಗಿದೆ ನಿಮ್ಮ ಸೇವೆ ತುಂಬಾ ಮುಖ್ಯ ಈ ಪಕ್ಷಕ್ಕೆ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸಿದ್ರಿ ಯಡಿಯೂರಪ್ಪ ಕುಟುಂಬದ ವಿಚಾರ ನಮಗೆ ಬಿಡಿ ವಿಜೇಂದ್ರ ನಿಮ್ಮ ಮಗನ ಬಗ್ಗೆಯೂ ಯೋಚನೆ ಬೇಡ ನಿಮ್ಮ ಮಗನಿಗೂ ಸ್ಥಾನಮಾನ ನೀಡುವ ಬಗ್ಗೆ ನಿರ್ಧಾರ ಮಾಡುತ್ತೇವೆ ಅಂತ ಸಚಿವ ಸೋಮಣ್ಣ ಅವರಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಭರವಸೆಯನ್ನು ಕೊಟ್ಟಿದ್ದಾರಂತೆ ಅಮಿತ್ ಶಾ ಭೇಟಿ ಬಳಿಕ ಈಗ ಸಮಾಧಾನ ಆಗಿದ್ದಾರೆ ಸೋಮಣ್ಣ ಅವರು ಈಗಾಗಲೇ ಬಿಜೆಪಿಯಲ್ಲಿ ಅವರ ಮಗನಿಗೆ ಸೋಮಣ್ಣ ಅವರ ಮಗನಿಗೂ ಕೂಡ ಸ್ಥಾನವನ್ನ ಕೊಡಬೇಕು ಅನ್ನುವಂತ ಒಂದು ಬೇಡಿಕೆಯನ್ನು ಅವರು ಮುಂದಿಟ್ಟಿದ್ರು ಜೊತೆಗೆ ಬಿಜೆಪಿಯಲ್ಲಿ ತಮ್ಮನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂತ ಸಮಾಧಾನ ಕೂಡ ಇತ್ತು ಇದರ ಮಧ್ಯೆ ಅವರು ಕಾಂಗ್ರೆಸ್ ಗೆ ಬರ್ತಾರೆ ಅನ್ನುವಂತ ಗುಲ್ಲೆ ಬಿತ್ತು ಈಗ ದೆಹಲಿಗೆ ಅವರು ತೆರಳಿದ್ರು ಈ ಸೋಮಣ್ಣ ಅವರ ಕೋಪವನ್ನ ಅಥವಾ ಮುನಿಸನ್ನ ಶಮನ ಮಾಡೋದಕ್ಕೆ ಬಿಜೆಪಿ ನಾಯಕರುಗಳು ಕೂಡ ಮುಂದಾಗಿದ್ರು ಈಗ ಅಮಿತ್ ಶಾ ಅವರ ಭೇಟಿ ಏನಿದೆ ಅದು ಸಕ್ಸಸ್ ಆಗಿದೆ ಫ್ರೀಡಂ ಆಪಲ್ ಕಲ್ತು ಸೋಪ್ ತಯಾರಿ ಮಾಡ್ತಿದ್ದೀರಾ ಹಾಗಾದ್ರೆ ನಿಮ್ಮ ಸೋಪ್ ಗಳನ್ನು 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ